ಹಾಯ್ ಫ್ರೆಂಡ್ಸ್, ನಮಸ್ಕಾರ. smkallinonekannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು 5.1 ಆಂಪ್ಲಿಫೈರ್, ಡಿಜಿಟಲ್ ಆಂಪ್ಲಿಫೈರು ಹೆವಿಯಾಗಿ ಮಾಡಿರುವಂಥದ್ದು. ಇದ್ರ ಬಗ್ಗೆ ಒಂದು ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ನನ್ನ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಸಪೋರ್ಟು ನಮಗೆ ತುಂಬ ಬೇಕಾಗಿದೆ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇದು ಏನೇನು ಮಾಡಿದ್ದೀನಿ, ಯಾವ ಥರ ಇದೆ, ಯಾವ ಥರ ಅಂತ ತೋರಿಸ್ತೀನಿ. ಫಸ್ಟು ಆಂಪ್ಲಿಫೈರ್ಗೆ ಹೋಗೋಣ. ಆಂಪ್ಲಿಫೈರ್ ಇದು ಅಕ್ರಾಲಿಕ್ ಶೀಟು, ಗ್ರೇ ಕಲರು ವಿತ್ ಶೈನಿಂಗ್ ಬ್ಲಾಕ್ ಹಾಕಿ ಫ್ರಂಟ್ ಪ್ಯಾನೆಲ್ ಮಾಡಿದ್ದೀವಿ. ಹಾಗೆ ಹ್ಯಾಂಡ್ಲ್, ಅದನ್ನು ಒಂದು ಔಟ್ಲುಕ್ಕೆ ಬಾಟಮ್ ಬುಷು ಗೋಲ್ಡ್ ಕಲರ್ ಹಾಕಿದ್ದೀವಿ. ಅದೇ ಥರ ಅದು ಮ್ಯಾಚಿಂಗ್ ಆಗಲಿ ಅಂದ್ಬಿಟ್ಟು ಗೋಲ್ಡ್ ಕಲರ್ನೇ ಹ್ಯಾಂಡಲ್ಲು ಹಾಕಿದ್ದೀವಿ. ಇದು ಆಂಪ್ಲಿಫೈರ್ ಫ್ರಂಟ್ ವ್ಯೂ. ಇದರಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಈ ಕಡೆ ಒಂದು ವ್ಯೂ ಮೀಟ್ರ್ ಇದೆ, ಈ ಕಡೆ ಒಂದು ವ್ಯೂ ಮೀಟ್ರ್ ಇದೆ, ಮಧ್ಯೆ ಡಿಸ್ಪ್ಲೇ ಬರುತ್ತೆ LCD. ಹಾಗೆ ಇದು ಸಬ್ ಕಂಟ್ರೋಲು, ಇದು ಮಾಸ್ಟರ್ ಕಂಟ್ರೋಲು. ಇದು ರಿಮೋಟ್ ಫಂಕ್ಷನ್ ಎಲ್ಲ ಇದೆ ಇದರಲ್ಲಿ. ಹಾಗೆ ಇದ್ರ ಬ್ಯಾಕ್ ಸೈಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದೆ ಇದು ಬ್ಯಾಕ್ ಸೈಡಲ್ಲಿ AC ಇನ್ಪುಟ್ಗೆ ಕಂಪ್ಯೂಟರ್ ಸಾಕೆಟು ವಿತ್ ಒಂದು ಸ್ವಿಚ್ಚು, ಅದರಲ್ಲೇ ಫ್ಯೂಸ್ ಬರುತ್ತೆ, ಇದೊಂದು ಸ್ವಿಚ್ಚು. ಹಾಗೆ ಇದು ಫ್ರಂಟ್ ಬನಾನಾ ಸಾಕೆಟ್ ಹಾಕಿದ್ದೀನಿ. ಗೋಲ್ಡ್ ಪ್ಲೇಟೆಡಲ್ಲಿ ಬನಾನಾ ಸಾಕೆಟ್ ಹಾಕಿದ್ದೀನಿ. ಫ್ರಂಟ್ ಲೆಫ್ಟು, ಫ್ರಂಟ್ ರೈಟು, ಸೆಂಟ್ರು. ಅದೇ ರೀತಿಲಿ ಸರೌಂಡ್ ಲೆಫ್ಟು, ಸರೌಂಡ್ ರೈಟು, ಸಬ್ಬು, ಇಷ್ಟು ಇದು. ಅದೇ ರೀತಿ ಬಂದರೆ ಡಿಜಿಟಲ್ ಇನ್ಪುಟ್ಟು HDMI 1, HDMI 2, HDMI 3, HDMI ARC ಅಂದರೆ ಔಟ್ಪುಟ್ ಇದ್ರಲ್ಲಿದೆ ARC. ಹಾಗೆ ಒಂದು ಆಕ್ಸ್ ಇದೆ, ಕಾಣಿಸ್ತದೆಯಾ? ಆಕ್ಸ್ ಇದೆ, ಆಪ್ಟಿಕಲ್ ಇದೆ, ಕೋಯಾಕ್ಸಿಲ್ ಇದೆ. ಇವೆಲ್ಲ ಇನ್ಪುಟ್ಟು. ಡಿಜಿಟಲ್ ಇನ್ಪುಟ್ ಟಿವಿಯಿಂದ ಬರುವಂಥದ್ದು. ನೀವು ಯಾವುದೇ ಇನ್ಪುಟ್ ಇಲ್ಲ ಕೊಟ್ಟರೆ ನೀವು ಔಟ್ ಆಂಪ್ಲಿಫೈರಿಂದ ಇದು ವೀಡಿಯೋ ಕೊಟ್ಕೋಬೋದು. ಇನ್ಪುಟ್ ಕೊಟ್ಟು ಇಲ್ಲಿ ವೀಡಿಯೋ ಕೊಟ್ಕೋಬೋದು. ಇಲ್ಲ ARCಯಿಂದ ನೀವು ಟಿ ವಿಲಿ ARC ಇದ್ದರೆ ಅದೇ ದನ್ ಕರೆಕ್ಟಾಗಿ ಇಲ್ಲಿ ಕೊಡ್ಬೋದು. ಕಾಣಿಸ್ತದೆಯಲ್ಲ? ಟಿ ವಿಲಿ ಬರುವಂಥ ಡಿಜಿಟಲ್ ಔಟ್ನ ತಂದು ARC ಇಂದ ತಂದು ಇಲ್ಲಿ ಕೊಟ್ಟರೆ ಇದು ಆಂಪ್ಲಿಫೈರು 5.1 ವರ್ಕ್ ಆಗುತ್ತೆ. ಹಾಗೆ ಇದೊಂದು ಬೇಸ್ ಕಂಟ್ರೋಲು, ಈ ಕಡೆ ಒಂದು ಟ್ರಬಲ್ ಕಂಟ್ರೋಲು. ಇದು ಫ್ರಂಟು ವ್ಯೂ ಮೀಟ್ರು ಹಾಗೂ LED ಲೈಟಿಂಗ್ಗೆ ಆನ್ ಆ್ಯಂಡ್ ಆಫ್ ಸ್ವಿಚ್ಚು. ಇಷ್ಟು ಬ್ಯಾಕ್ ಇಂಟೀರಿಯಲ್. ಇದು ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ಒಳಗಡೆ ಇಂಟೀರಿಯಲ್. ಇದರಲ್ಲಿ ಫಸ್ಟು ಪವರ್ ಸಪ್ಲೈಯಿಂದ ಬರ್ತೀನಿ. ಮ್ಯಾಕ್ಸ್ಫಿನ್ ಟ್ರಾನ್ಸ್ಫಾರ್ಮರ್ ಇದು. ಎರಡು ಮ್ಯಾಕ್ಸ್ಫಿನ್ ಟ್ರಾನ್ಸ್ಫಾರ್ಮರ್ ಹಾಕಿದರೆ ಡ್ಯೂಯಲ್ ಟ್ರಾನ್ಸ್ಫಾರ್ಮರ್ ಹಾಕಿ ಮಾಡಿರುವಂಥದ್ದು. ಇದರ ವೋಲ್ಟೇಜ್ ಬಂದು 45045 12 ಆಂಪಿಯರು. 45045 12 ಆಂಪಿಯರ್ ಟ್ರಾನ್ಸ್ಫಾರ್ಮರು. ಇದು ಬಂದು 28028 10 ಆಂಪಿಯರ್. ಟೈಪ್ 16 ಕೋರಲ್ಲಿ ಮಾಡಿಸಿರುವಂಥದ್ದು. ಇದು ಟೈಪ್ 16 ಒಳ್ಳೆ ಹೆವಿಯಾಗಿ ಮಾಡಿಸಿ ಹಾಕಿರುವಂಥ ಆಂಪ್ಲಿಫೈರು. ಈ 45045 ಬಂದು ಬರೀ ಈ ಸಬ್ಬಿಗೆ ಸಪೋರ್ಟ್ ಮಾಡುವಷ್ಟು ಮಾತ್ರ ಕೊಟ್ಟಿದ್ದೀವಿ. ಇದರಿಂದ ಬೇರೆ ಯಾವುದೇ ವೋಲ್ಟೇಜ್ ತಗೊಂಡಿಲ್ಲ, ಬರೀ ಸಬ್ಬಿಗೆ ಮಾತ್ರ ತಗೊಂಡಿದ್ದೀವಿ. ಈ 10 ಆಂಪಿಯರ್ ಬಂದು 5 ಚಾನಲ್ಲು ಆಡಿಯೋ ಆಂಪ್ಲಿಫೈರು ತಗೊಂಡಿದ್ದೀನಿ. ಹಾಗೆ ಇದು ಹಾಕಿದ್ದೀನಿ. ಆಮೇಲೆ ಪವರ್ ಸಪ್ಲೈಲಿ 10,000 ಮೈಕ್ರೋಫೆರಡ್ 50 ವ್ಯಾಟು ಈ ಟ್ರಾನ್ಸ್ಫಾರ್ಮರ್ ಹಾಕಿದ್ದೀನಿ. 80 ವೋಲ್ಟು 10,000 ಸಬ್ಗೆ ಕೆಪಾಸಿಟ್ರ್ ಹಾಕಿದ್ದೀನಿ. 80 ವೋಲ್ಟು 10,000 ಕೆಪಾಸಿಟ್ರ್
3510 ಡೈವೋಡು, ಇದಕ್ಕೂ 3510 ಡೈವೋಡು, ಹಾಗೆ ಇದು 2 ಫ್ಯಾನು ಆ್ಯಡ್ ಮಾಡಿದ್ದೀನಿ. ಪವರ್ ಆಂಪ್ಲಿಫೈರ್ ಸೆಕ್ಷನ್ಗೆ ಬಂದರೆ ಮಹಾರಾಜ 6 ಟ್ರಾನ್ಸಿಸ್ಟರ್ ಬೋರ್ಡ್ ಹಾಕಿದ್ದೀನಿ. ಅದೇ 5 ಚಾನಲ್ಗೆ ಬಂದು ಮಹಾರಾಜ 5 ಚಾನಲ್ ಬೋರ್ಡ್ ಹಾಕಿದ್ದೀನಿ. ಅದೇ ರೀತಿಯಲ್ಲಿ ಡಿಕೋಡರ್ ಸೆಕ್ಷನ್ಗೆ ಬಂದರೆ DA51C 5.1 ಚಾನಲ್ ಆಡಿಯೋ ಡಿಕೋಡರ್ ಬೋರ್ಡ್ ಹಾಕಿದ್ದೀನಿ. ಅದೇ ರೀತಿ ಅದ್ರ ಕೆಳಗಡೆ ಬಂದರೆ ಎಕ್ಸ್ಟ್ರೀಮ್ ಆ್ಯಂಪ್ಸ್ ಅವ್ರದ ಸ್ಪೀಕರ್ ಪ್ರೊಟೆಕ್ಷನ್ ಬೋರ್ಡ್ ಹಾಕಿದ್ದೀನಿ. ಅದೇ ರೀತಿ ವಸಂತ್ ಒಂದು ಬೇಸ್ ಟೇಬಲ್ ಬೋರ್ಡ್ ಹಾಕಿದ್ದೀನಿ. ಅದೇನಕ್ಕೆ ಹಾಕಿದ್ದೀನಿ ಅಂದರೆ ಈ ಡಿಕೋಡರಲ್ಲಿ ಇನ್ಬಿಲ್ಟ್ ಬೇಸ್ ಟೇಬಲ್ ಇಲ್ಲ, ಅದರಿಂದ ಒಂದು ಕಸ್ಟಮರ್ ಇದ್ರ ಮೇಲೆ ಒಂದು ಬೇಸ್ ಟೇಬಲ್ ಬೋರ್ಡ್ ಹಾಕಿದ್ದೀನಿ. ಅದೇ ರೀತಿ ಬಂದರೆ ಫ್ಯಾನ್ಗೆ ಒಂದು ಬಕ್ ಕನ್ವರ್ಟರ್ ಹಾಕಿದ್ದೀನಿ. ಅದೇ ರೀತಿ ಒಂದು ಸಬ್ ಫ್ರೀ ಬೋರ್ಡ್ ಒಂದು ಆ್ಯಡ್ ಮಾಡಿದ್ದೀನಿ. ಅದೇ ರೀತಿ ವ್ಯೂ ಮೀಟ್ರು ಹಾಗೂ LED ವಾಲ್ಯೂಮ್ ಕಂಟ್ರೋಲ್ LEDಗೆ ಒಂದು ಬಕ್ ಕನ್ವರ್ಟರ್ ಯೂಸ್ ಮಾಡಿದ್ದೀನಿ. ಬ್ಯಾಕ್ ಸೈಡ್ ನೋಡಿ ವ್ಯೂ ಮೀಟ್ರು G ಸ್ಟಾರ್ದು LCD ಪ್ಯಾನಲ್ಲು ಇಷ್ಟು ಒಳಗಡೆ ಇಂಟೀರಿಯಲ್ ಇದಾದಮೇಲೆ ನೆಕ್ಸ್ಟ್ ಈಗ ಸ್ಪೀಕರ್ದು ಯಾವ ಥರ ಮಾಡಿದ್ದೀನಿ, ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ಸೆಂಟ್ರಲ್ ಕಾಣಿಸ್ತಾ ಇರುವಂಥದ್ದು ಸಬ್ ಬಾಕ್ಸು, 12 ಇಂಚು ಪೈನಿಯರ್ ಸಬ್ ಹಾಕಿದ್ದೀನಿ. ಅದು ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅದೇ ರೀತಿ 8 ಇಂಚು ಊಫರ್ ಮತ್ತು ಸ್ಪೀಕರು 120 mm ಮ್ಯಾಗ್ನೆಟಲ್ಲಿ ಮಾಡಿರುವಂಥದ್ದು. ಈ ಕಡೆನೂ ಅಷ್ಟೇ 8 ಇಂಚ್ ಸಬ್ ಊಫರು ಪ್ಲಸ್ ಸ್ಪೀಕರು. ಅದೇ ರೀತಿ 4 ಇಂಚು 2 ಹಾಕಿ ಸೆಂಟ್ರ್ ಸ್ಪೀಕರ್ ಮಾಡಿದ್ದೀನಿ. ಇದನ್ನು ಗ್ರಿಲ್ ಓಪನ್ ಮಾಡಿ ಯಾವ್ದು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇದು ಸ್ಪೀಡ್ ಆನು 8 ಇಂಚು ಊಫರು ರೈನ್ಬೋ ಮಾಡಲ್ ಅಂತ 120 mm ಮ್ಯಾಗ್ನೆಟ್, ಹಾಗೆ ಒಂದು ಟ್ಯೂಟ್ರ್ ಹಾಕಿದ್ದೀನಿ. ಫ್ರಂಟ್ ಲೆಫ್ಟ್ ರೈಟ್ಗೆ ಇದೆ ಸ್ಪೀಡ್ ಆನ್ ರೈನ್ಬೋ ಮಾಡಲ್ಲು. ಅದೇ ರೀತಿ ಸರೌಂಡ್ಗೆ ಸ್ಪೀಡ್ ಆನಲ್ಲೇ ಇದು ಪ್ಯಾಂಥರ್ ಅಂತ ಮಾಡಲ್ಲು. ಇದು ಪ್ಯಾಂಥರ್ನ ಮಾಡಲ್ಲ 120 mm ಮ್ಯಾಗ್ನೆಟು 8 120 mm 20. ಅದೇ ಥರ ಟ್ಯೂಟ್ರು ಇದು ಅಷ್ಟೇ. ಇದು ಕೆಳಗಡೆದು ಈ ಗ್ರೀನ್ ಕಲರ್ ಏನಿದೆ ಅದು ಬಂದು ಫ್ರಂಟ್ ಲೆಫ್ಟ್ ರೈಟು, ಇದು ಸರೌಂಡ್ ಲೆಫ್ಟ್ ರೈಟು. ಇಷ್ಟು ಇಂಟೀರಿಯಲ್ಲು. ಸೆಂಟ್ರಿಗೆ ಬಂದರೆ 4 ಇಂಚಲ್ಲಿ ಬೋಲ್ಟನ್ ಸ್ಪೀಕರ್ ಹಾಕಿದ್ದೀವಿ, ಒಂದು ಟ್ಯೂಟ್ರ್ ಹಾಕಿದ್ದೀನಿ. ಇಷ್ಟು ಟೋಟಲ್ ಇಂಟೀರಿಯಲ್ ಇದು. ಇಷ್ಟು ಒಂದು ಫುಲ್ ಸೆಟಪ್ ಇದು. ಈ ಥರ ನಿಮಗೆ ಯಾವ್ದಾದ್ರು ಆಂಪ್ಲಿಫೈರ್ ಬೇಕು ಅಂದರೆ ನಾನು ನಂಬರ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನನಗೆ ಸ್ಕ್ರೀನ್ ಮೇಲೂ ಪ್ಲೇ ಮಾಡ್ತಾ ಇರ್ತೀನಿ. ಬೇಕು ಅಂದರೆ ಆರ್ಡ್ರ್ ಕೊಡ್ಬೋದು, ಇಲ್ಲ ಇನ್ನೂ ಡೀಟೇಲ್ಸ್ ಎಲ್ಲ ನಿಮಗೆ ಬೇಕು ಅಂದರೆ ನನಗೆ ಫೋನ್ ಮಾಡಿ ಕೇಳ್ಕೊಬೋದು. ಇಷ್ಟು ಟೋಟಲ್ ಇಂಟೀರಿಯಲ್ಲು. ಈ ವಿಡಿಯೋ ಚೆನ್ನಾಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋನಿಗೆ ಸಪೋರ್ಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್, ಥ್ಯಾಂಕ್ ಯು.